Copyright disclaimer under Section 107 of the Copyright Act 1976. Allowance is made for fair use for purposes such as criticism, comment, news reporting, scholarship, and research. Fair use is a use permitted by copyright statute that might otherwise be infringing. Non-profit, educational, or personal use tips the balance in. हाय फ्रेंड्स, वेलकम बैक टू माय चैनल। कैसे आप सब? मैं ठीक हूँ और अभी मैं वीडियो बना रही हूँ। सुबह के 9 बज रहे हैं। హాయ్ ఫ్రెండ్స్, ఎలా ఉన్నారు? అందరూ కూడా బాగున్నారా? మీరందరూ? నేను కూడా బాగున్నాను. ఇంకా ఇప్పుడు వీడియో చేస్తున్నాను. టైం మార్నింగ్ 9 అవుతుంది. నిన్న వరల్డ్ కప్ మ్యాచ్ చూసి లేట్ అయిపోయింది. నేను వీడియో చేయలేదు నిన్న నైట్. और मैंने आज लिया है किटकैट, 2 किटकैट और ये 2 टाइनी किटकैट। चलिए स्टार्ट करते हैं। ये बहुत ज़्यादा थिक है, देखिए ये बहुत ही ज़्यादा थिक है।
बहुत ही टेस्टी था। बहुत दिन बाद शायद रेड टेस्ट किया इसलिए बहुत ही ज़्यादा अच्छा लग रहा था। थोड़ा देर ही मैंने वेट किया था, 10 మినిట్ ऐसा। बहुत ज़्यादा టేస్ట్ आ रहा था। చాలా టేస్టీగా ఉంది. చాలా రోజుల తర్వాత రెడ్ ట్రై చేశాను, అందుకు కావాలా చాలా టేస్టీగా అనిపించింది నాకు. థ్యాంక్ యూ సో మచ్ ఫ్రెండ్స్, బాయ్. ये देखिए, इससे काजू बादाम निकलता है। इससे ये ड्राई होने के बाद इससे निकलता है। इसका फल दिखाएंगे अगर गाछ में होगा तो। इसका फल येलो कलर का और रेड कलर का होता है। ये पूरा वो पूरा हमारा ही है। आइए आपको फल दिखाती हूँ। ये देखिए, ये है फल। इसका नीचे बीजा होता है, वो कैशू नट का होता है, काजू बादाम का। ये रेड और ग्रीन का होता है ये फल। देखिए ऊपर में रेड ग्रीन कलर का है। ये फल भी खाते हैं, बहुत टेस्टी होता है। मेरे को किंगन पड़े सुनना।
देखिए इससे काजू बादाम निकलता है जलाने के बाद, काटने से। देखिए फल सब नीचे गिरा है। ಯಾಕೋ ನನಗಿಂತ ಚೆನ್ನಾಗಿ ನೀನೇ ಆ ಕಡೆಗೆ ಮಾತಾಡಕ್ಕಾಗ್ತಿಲ್ಲ. ಫೋಟೋ ತೆಗ್ದವ್ರಂತ ಸುಳ್ಳು ಹೇಳ್ತಾರೆ ಕಣ್ರಿ. ಚನ್ನಪಟ್ಟಣ ಇವ್ರದು, ನಮ್ ಶಿವಮೊಗ್ಗ. ಹಾಸನ ಚನ್ನಪಟ್ಟಣ ದೂರ ಇಲ್ವೇನ್ರಿ? ಮೀನ್ ಎಲ್ಲಿ ಹಿಡ್ಕೊಂಬರ ನನ್ ಬಗ್ಗೆ ಮೀನ್ ಬೇಕಂತ ನೀರ್ ಇದ್ಮೇಲೆ ಮೀನ್ ತರ್ತಾನಿಯಾ ನೀರ್ ಸಿಗುತ್ತೆ ಅಲ್ಲಿ ಹಿಡಿತಾ ಇರ್ತಾರೆ. ಎಲ್ಲಿ ಎಷ್ಟು ನೀರ್ ಐತಪ್ಪ, ಜಾಸ್ತಿ ಬಗ್ಬಾರ್ದು. ಅಂದ್ರೆ ಗಂಡನಿಗೆ ವೈಫ್ ಅಲ್ಲ ಅವ್ರಿಗೆ, ಅಡ್ಗೆ ಹಿಡಿತಾರೆ. ಅದೇ ನೋಡಿಲಿ ಗಂಡನಿಗೆ ವೈಫ್ ಅಲ್ಲ. ಒಂದ್ ಹೇಳ್ಬೇಕಲ್ವಾ, ಮನೇಲೇ ಇರ್ತಾರೆ, ಏನ್ ಬೇಕು ಮನೇಲೇ ಇರ್ತಾರೆ. ಹೌಸ್ ವೈಫ್ ಅಂದ್ರೆ ಗಂಡನಿಗೆ ಯಾರು ವೈಫ್? ಇನ್ನೊಬ್ರು ಇನ್ನೊಂದು ಫೋನ್ ನಂಬರ್ ಇಟ್ಕೊಂಡು ಕಾರನ್ನ ಸಿಗಾಕಿಸ್ಕೊಂಡು ಹೋಯ್ತಾರೆ. ಈಗ ಆ ಬೋಟ್ ಇನ್ನೊಂದು ನೋಡಿ ಇಲ್ಲೊಂದು ಬೋಟ್ ಹೋಗ್ತೈತೆ, ಅದೇ ಲಾಸ್ಟ್. ದೋಣಿ ಬೋಟ್ ಒಳಗೆ ಅಲ್ಲ उधर एक आ रहा है, देख ले सपना सामने एक आ रहा है, देखो दुनिया को लेके आ रहे हंगे नम्दू कर्ಕೊಂಡು ಹೋಗ್ತಾರೆ ಕಪ್ಪು. ನಾವು ಹಂಗೆ हमारा उनका जैसे हम लोग जा रहे हैं सपना, सुनो गाड़ी उधर जा रहे, देखो वो स्पीड से जा रहा है, ये स्लो से जा रहा है। बराबर ही जा रहे हैं, तेरे को मालूम नहीं लग रहा है। उसका जैसा ये भी जा रहा पता है, दिखाई नहीं दे रहा। उसको ये फास्ट लग रहा है, उसको ये स्लो लग रहा है। ಅವರಿಗೆ ನಮ್ದು ನಮ್ದು ಜೋರಾಗಿ ಹೋಗ್ತೈತೆ, ಅವ್ರಿಗೆ ನಮ್ದು ಅವ್ರಿಗೆ ಜೋರಾಗಿ. उसका फास्ट हम जा रहे हैं। ತುಂಬ್ಕೊಂಡವ್ರೆ, ಬಸ್ ಎಲ್ಲ ತುಂಬವ್ರೆ. ಅದಕ್ಕೆ ಇದಕ್ಕೂ ಅಷ್ಟೇ, ಕಾರು ಬೈಕು ಲಾರಿ ಎಲ್ಲ ತುಂಬವ್ರೆ. ಇದಕ್ಕೂ ಹಿಂದೆ ತುಂಬವ್ರೆ ನೋಡಿ. 1 2 3 ಪಿಲ್ಲರ್ ಹಾಕೊಂಡು ರೆಡಿ ಮಾಡಿದ್ದಾರೆ. ಅಯ್ಯ ತಿರುಗೆ ನಿನ್ನ ಅಲ್ಲಿ ತಿರುಗಿ ಅಲ್ಲಿ ತಿರುಗಿ ಯಾರು ಬೀಳ್ತಾರೋ ಬಿಡ್ತಾರೋ, ನನ್ನಂತ ಜನ
ಯಾಕೋ ನನಗಿಂತ ಚೆನ್ನಾಗಿ ನೀನೇ ಆ ಕಡೆಗೆ ಮಾತಾಡಕ್ಕಾಗ್ತಿಲ್ಲ. ಫೋಟೋ ತೆಗ್ದವ್ರಂತ ಸುಳ್ಳು ಹೇಳ್ತಾರೆ ಕಣ್ರಿ. ಚಂದ್ರಬಣ್ಣ ಇವ್ರದು ನಮ್ ಶಿವಮೊಗ್ಗ. ಹಾಸನ ಚಂದ್ರಬಣ್ಣ ದೂರ ಇಲ್ವೇನ್ರಿ? ಮೀನ್ ಎಲ್ಲಿ ಹಿಡ್ಕೊಂಬರ ನನ್ ಬಗ್ಗೆ ಮೀನ್ ಬೇಕಂತ ನೀರ್ ಇದ್ಮೇಲೆ ಮೀನ್ ತರ್ತಾನಿಯಾ ಮತ್ತೆ ನೀರ್ ಸಿಗುತ್ತೆ ಅಲ್ಲಿ ಹಿಡಿತಾ ಇರ್ತಾರೆ. ಎಲ್ಲಿ ಎಷ್ಟು ನೀರ್ ಐತಪ್ಪ ಹೌಸ್ ವೈಫಾ? ಜಾಸ್ತಿ ಬಗ್ಬಾರ್ದು. ಹಂಗಾರೆ ಗಂಡನಿಗೆ ವೈಫ್ ಅಲ್ಲ ಅವ್ರಿಗೆ. ಅಡ್ಗೆ ಹಿಡಿತಾರೆ. ಅದೇ ನೋಡಿಲಿ ಗಂಡನಿಗೆ ವೈಫ್ ಅಲ್ಲ. ಒಂದ್ ಹೇಳ್ಬೇಕಲ್ವಾ? ಮನೇಲೆ ಇರ್ತಾರೆ ಅನ್ಬೇಕು. ಮನೇಲೆ ಇರ್ತಾರೆ ಹೌಸ್ ವೈಫ್ ಅಂದ್ರೆ ಹಂಗಾರೆ ಗಂಡನಿಗೆ ಯಾರು ವೈಫ್? ಇನ್ನೊಬ್ರು ಇನ್ನೊಂದು ಫೋನ್ ನಂಬರ್ ಇಟ್ಕೊಂಡು ಕಾರನ್ನ ಸಿಗಾಕಿಸ್ಕೊಂಡು ಹೋಯ್ತಾರೆ. ಈಗ ಆ ಬೋಟ್ ಇನ್ನೊಂದು ಅದೊಂದು ನೋಡಿ ಇಲ್ಲೊಂದು ಬೋಟ್ ಹೋಗ್ತೈತೆ. ಅದೇ ಲಾಸ್ಟ್ ದೋಣಿ ಬೋಟ್ ಒಳಗೆ ಅಲ್ಲ ಇದು ಆ ಕಡೆ ಹೋಗ್ಬಿಡ್ತೀನಿ ಬರಲ್ಲ. उधर एक आ रहा है देख ले ಇನ್ನು ಇದು ಆ ಕಡೆ ಹೋಗಿ ಈ ಕಡೆ ಬರ್ಬೋದು. सपना तो सामने एक आ रहा है देखो दुनिया को लेके आ रहे हंगे नಮ್ದು ಕರ್ಕೊಂಡು ಹೋಗ್ತಾರೆ ಕಪ್ಪು. ಈಗ ನಾವು ಹಂಗೆ ए, देख रहे हैं हमारा उनका जैसे हम लोग जा रहे हैं सपना। सुनो गाड़ी उधर जा रहे देखो. वो स्पीड से जा रहा है, ये स्लो से जा रहा अरे यार दोनों बराबर ही जा रहे हैं. तेरे को मालूम नहीं लग रहा है? उसका जैसा ये भी जा रहा है, पता है दिखाई नहीं दे रहा. उसको ये फास्ट लग रहा है, उसको ये स्लो लग रहा है. ಅವರಿಗೆ ನಮ್ದು ನಮ್ದು ಜೋರಾಗಿ ಹೋಗ್ತೈತೆ ಅವ್ರಿಗೆ ನಮ್ದು ಅವ್ರಿಗೆ ಜೋರಾಗಿ उसका फास्ट हम जा रहे हैं. ತುಂಬ್ಕೊಂಡವ್ರೆ ಬಸ್ ಎಲ್ಲ ತುಂಬವ್ರೆ. ಅದಕ್ಕೆ ಇದಕ್ಕೂ ಅಷ್ಟೇ ಕಾರು ಬೈಕು ಲಾರಿ ಎಲ್ಲ ತುಂಬವ್ರೆ. ಇದಕ್ಕೂ ಹಿಂದೆ ತುಂಬವ್ರೆ ನೋಡಿ. 1 2 3 ಎಲ್ಲ ಪಿಲ್ಲರ್ ಹಾಕೊಂಡು ರೆಡಿ ಮಾಡಿದ್ದಾರೆ. ಯಾಕೋ ನನಗಿಂತ ಚೆನ್ನಾಗಿ ನೀನೇ ಆ ಕಡೆಗೆ ಮಾತಾಡಕ್ಕಾಗ್ತಿಲ್ಲ. ಫೋಟೋ ತೆಗ್ದವ್ರಂತ ಸುಳ್ಳು ಹೇಳ್ತಾರೆ ಕಣ್ರಿ. ಚಂದ್ರಬಣ್ಣ ಇವ್ರದು ನಮ್ ಶಿವಮೊಗ್ಗ. ಹಾಸನ ಚಂದ್ರಬಣ್ಣ ದೂರ ಇಲ್ವೇನ್ರಿ? ಮೀನ್ ಎಲ್ಲಿ ಹಿಡ್ಕೊಂಬರ ನನ್ ಬಗ್ಗೆ ಮೀನ್ ಬೇಕಂತ ನೀರ್ ಇದ್ಮೇಲೆ ಮೀನ್ ತರ್ತಾನಿಯಾ ಮತ್ತೆ ನೀರ್ ಸಿಗುತ್ತೆ. ಅಲ್ಲಿ ಹಿಡಿತಾ ಇರ್ತಾರೆ. ಎಲ್ಲಿ ಎಷ್ಟು ನೀರ್ ಐತಪ್ಪ ಹೌಸ್ ವೈಫಾ? ಜಾಸ್ತಿ ಬಗ್ಬಾರ್ದು. ಹಂಗಾರೆ ಗಂಡನಿಗೆ ವೈಫ್ ಅಲ್ಲ ಅವ್ರಿಗೆ. ಅಡ್ಗೆ ಹಿಡಿತಾರೆ. ಅದೇ ಹೌಸ್ ವೈಫ್ ಗಂಡನಿಗೆ ವೈಫ್ ಅಲ್ಲ. ಒಂದ್ ಹೇಳ್ಬೇಕಲ್ವಾ? ಮನೇಲೆ ಇರ್ತಾರೆ ಅನ್ಬೇಕು. ಮನೇಲೆ ಇರ್ತಾರೆ ಹೌಸ್ ವೈಫ್ ಅಂದ್ರೆ ಹಂಗಾರೆ ಗಂಡನಿಗೆ ಯಾರು ವೈಫ್? ಇನ್ನೊಬ್ರು ಇನ್ನೊಂದು ಫೋನ್ ನಂಬರ್ ಇಟ್ಕೊಂಡು ಕಾರನ್ನ ಸಿಗಾಕಿಸ್ಕೊಂಡು ಹೋಯ್ತಾರೆ. ಈಗ ಆ ಬೋಟ್ ಇನ್ನೊಂದು ಅದೊಂದು ನೋಡಿ ಇಲ್ಲೊಂದು ಬೋಟ್ ಹೋಗ್ತೈತೆ. ಅದೇ ಲಾಸ್ಟ್ ದೋಣಿ ಬೋಟ್ ಒಳಗೆ ಅಲ್ಲ ಇದು ಆ ಕಡೆ ಹೋಗ್ಬಿಡ್ತೀನಿ ಬರಲ್ಲ. उधर एक आ रहा है देख ले ಇನ್ನು ಇದು ಆ ಕಡೆ ಹೋಗಿ ಈ ಕಡೆ ಬರ್ಬೋದು. सपना तो सामने एक आ रहा है देखो दुनिया को लेके आ रहे हंगे नಮ್ದು ಕರ್ಕೊಂಡು ಹೋಗ್ತಾರೆ ಕಪ್ಪು. ಈಗ ನಾವು ಹಂಗೆ देख रहे हैं हमारा उनका जैसे हम लोग जा रहे हैं सपना. सुनो गाड़ी उधर जा रहे देखो. वो स्पीड से जा रहा है, ये स्लो से जा रहा अरे यार दोनों बराबर ही जा रहे हैं. तेरे को मालूम नहीं लग रहा है? उसका जैसा ये भी जा है, रहा पता है दिखाई नहीं दे रहा. उसको ये फास्ट लग रहा है, उसको ये स्लो लग रहा है. ಅವರಿಗೆ ನಮ್ದು ನಮ್ದು ಜೋರಾಗಿ ಹೋಗ್ತೈತೆ ಅವ್ರಿಗೆ ನಮ್ದು ಅವ್ರಿಗೆ ಜೋರಾಗಿ. उसका फास्ट हम जा रहे हैं. ತುಂಬ್ಕೊಂಡವ್ರೆ ಬಸ್ ಎಲ್ಲ ತುಂಬವ್ರೆ. ಅದಕ್ಕೆ ಇದಕ್ಕೂ ಅಷ್ಟೇ ಕಾರು ಬೈಕು ಲಾರಿ ಎಲ್ಲ ತುಂಬವ್ರೆ. ಇದಕ್ಕೂ ಹಿಂದೆ ತುಂಬವ್ರೆ ನೋಡಿ. 1 2 3 ಎಲ್ಲ ಪಿಲ್ಲರ್ ಹಾಕೊಂಡು ರೆಡಿ ಮಾಡಿದ್ದಾರೆ. ಅಯ್ಯ ತಿರ್ಗೆ ನಿನ್ನ ಅಲ್ಲಿ ತಿರ್ಗೆ ಅಲ್ಲಿ ತಿರ್ಗೆ ಯಾರು ಬೀಳ್ತಾರೋ ಬಿಡ್ತಾರೋ ನನ್ನಂತೂ ಜನ ತೆಗಿಯತ್ತೆ. ಬಿಡ್ಸ್ಕೊಂಡ್
ಯಾಕೋ ನನಗಿಂತ ಚೆನ್ನಾಗಿ ನೀನೇ ಆ ಕಡೆಗೆ ಮಾತಾಡಕ್ಕೆ ಆಗ್ತಿಲ್ಲ. ಫೋಟೋ ತೆಗ್ದವ್ರಂತ ಸುಳ್ಳು ಹೇಳ್ತಾರೆ ಕಣ್ರಿ. ಚಂದ್ರಬಣ್ಣ ಇವ್ರದು ನಮ್ ಶಿವಮೊಗ್ಗ. ಹಾಸನ ಚಂದ್ರಬಣ್ಣ ದೂರ ಇಲ್ವೇನ್ರಿ? ಮೀನ್ ಎಲ್ಲಿ ಹಿಡ್ಕೊಂಬರ ನನ್ನ ಬಗ್ಗೆ ಮೀನ್ ಬೇಕಂತ ನೀರ್ ಇದ್ಮೇಲೆ ಮೀನ್ ಇರ್ತಾವ ಮತ್ತೆ ನೀರ್ ಸಿಗುತ್ತೆ. ಅಲ್ಲಿ ಹಿಡಿತಾ ಇರ್ತಾರೆ. ಎಲ್ಲಿ ಎಷ್ಟು ನೀರ್ ಐತಪ್ಪ? ಜಾಸ್ತಿ ಬಗ್ಬಾರ್ದು. ಅಂದ್ರೆ ಗಂಡನಿಗೆ ವೈಫ್ ಅಲ್ಲ ಅವ್ರಿಗೆ. ಅಡುಗೆ ಹಿಡಿತಾರೆ. ಅದೇ ಗಂಡನಿಗೆ ವೈಫ್ ಅಲ್ಲ. ಒಂದ್ ಹೇಳ್ಬೇಕಲ್ವಾ? ಮನೇಲೆ ಇರ್ತಾರೆ. ಏನ್ ಬೇಕು ಮನೇಲೆ ಇರ್ತಾರೆ. ಹೌಸ್ ವೈಫ್ ಅಂದ್ರೆ ಗಂಡನಿಗೆ ಯಾರು ವೈಫ್? ಇನ್ನೊಬ್ರು ಇನ್ನೊಂದು ಫೋನ್ ನಂಬರ್ ಇಟ್ಕೊಂಡು ಕಾರನ್ನ ಸಿಗಾಕಿಸ್ಕೊಂಡು ಹೋಯ್ತಾರೆ. ಈಗ ಆ ಬೋಟ್ ಇನ್ನೊಂದು ನೋಡಿ, ಇಲ್ಲೊಂದು ಬೋಟ್ ಹೋಗ್ತೈತೆ. ದೋಣಿ ಬೋಟ್ ಒಳಗೆ ಅಲ್ಲ उधर एक आ रहा है, देख सपना सामने एक आ रहा है, देखो दुनिया को लेके आ रहे हंगे नम्दू कर्ಕೊಂಡು ಹೋಗ್ತಾರೆ ಕಪ್ಪು. ನಾವು ಹಂಗೆ ಹೋಗ್ತಿದೀವಿ. हमारा उनका जैसे हम लोग जा रहे हैं सपना। सुनो गाड़ी उधर जा रहा है, देखो वो स्पीड से जा रहा है, ये स्लो से जा रहा है। बराबर ही जा रहा है, तेरे को मालूम नहीं लग रहा है। उसका जैसा ये भी जा रहा है, पता है, दिखाई नहीं दे रहा। उसको ये फास्ट लग रहा है, उसको ये ಅವರಿಗೆ ನಮ್ದು ನಮ್ದು ಜ್ವರ ಹೋಗ್ತೈತೆ, ಅವ್ರ ನಮ್ದು ಅವ್ರಿಗೆ ಜ್ವರ. उसका फास्ट हम जा रहे हैं। ತುಂಬ್ಕೊಂಡವ್ರೆ, ಬಸ್ ಎಲ್ಲ ತುಂಬವ್ರೆ. ಅದಕ್ಕೆ ಇದಕ್ಕೂ ಅಷ್ಟೇ, ಕಾರು ಬೈಕು ಲಾರಿ ಎಲ್ಲ ತುಂಬವ್ರೆ. ಇದಕ್ಕೂ ಹಿಂದೆ ತುಂಬವ್ರೆ ನೋಡಿ. 1 2 3 ಪಿಲ್ಲರ್ ಹಾಕೊಂಡು ರೆಡಿ ಮಾಡಿದ್ದಾರೆ. ಅಯ್ಯ ತಿರ್ಗೆ ನಿನ್ನ ಅಲ್ಲಿ ತಿರ್ಗೆ ಯಾರು ಬೀಳ್ತಾರೋ ಬಿಡ್ತಾರೋ, ನನ್ನಂತೂ ಚೆನ್ನಾಗಿ ఏది దిగాలి ఆక్టోపస్ ఏది ఇది పద করলে পারবেন আর করে নেবো
ఏమా ప్రియా ప్రియా బంద్ చేసేయమ్మా ఇది నొక్కియాలా ఇది నొక్కియాలా কোথায় তোর ఏది పెళ్ళి ఇదిగో వాళ్ళ అమ్మ ఆటోలో ఉందా लाइटिंग कम कर दिया एक तो चश्मा भी भूल गया నక్కది తీస్తున్నాను అగో రాత్రి అప్పుడైతే బాగా నువ్వు పద పులి పులి కాస్త నుంచి పద పద ఉండు బాబురా ఇలా రా తీసాను పద దా నువ్వు పాదవే నువ్వు మా అమ్మ నిలబడండి పీకాక్ దగ్గర జీరా ఫిగో జచ్చు ఇది వెళ్ళిపోయాంట దగ్గర అనుకో నువ్వు వచ్చావా జచ్చు మమ్మీతో చెట్టు తయారు చేసింది అదంతా తయారు చేసింది అట్టదే అది ఆకులు ప్లాస్టిక్ వే ఇది కాదు ఇది కింద నువ్వు మొక్కలు తిని పెట్టేశాను బాలు టార్జన్ జంగల్ పాదమ్మా అంత అట్టదేనమ్మా అదంతా అట్టదే కదా అన్నీను అమ్మ తీస్తున్నాను हो गया आपका
ఉంది నువ్వు చూడరా ఎలా రా మా అమ్మ ఉంది ఏది మా అమ్మ చేయి పట్టుకో ఏయ్ ఇలా రా চলো এখন যাচ্ছি ওই ডাকি ওরা ওদিকে
ಅಯ್ಯ ತಿರ್ಗೆ ನಿನ್ನ ಅಲ್ಲಿ ತಿರುಗಿ ಅಲ್ಲಿ ತಿರುಗಿ ಯಾರು ಬೀಳ್ತಾರೋ ಬಿಡ್ತಾರೋ ನನ್ನಂತೂ ಜನ ತೆಗಿಯಪ್ಪ. ಅಯ್ಯ ತಿರ್ಗೆ ನಿನ್ನ ಅಲ್ಲಿ ತಿರುಗಿ ಅಲ್ಲಿ ತಿರುಗಿ ಯಾರು ಬೀಳ್ತಾರೋ ಬಿಡ್ತಾರೋ ನನ್ನಂತೂ ಜನ ತೆಗಿಯಪ್ಪ. ಯಾಕೋ ನನಗಿಂತ ಚೆನ್ನಾಗಿ ನೀನೇ ಆ ಕಡೆಗೆ ಮಾತಾಡಕ್ ಆಗ್ತೀರ. ಫೋಟೋ ತೆಗ್ದವ್ರಂತ ಸುಳ್ಳು ಹೇಳ್ತಾರೆ ಕಣ್ರಿ. ಚನ್ನಬಣ್ಣ ಇವ್ರದು ನಮ್ ಶಿವಮೊಗ್ಗ. ಹಾಸನ ಚನ್ನಬಣ್ಣ ದೂರ ಇಲ್ವೇನ್ರಿ? ಮೀನ್ ಎಲ್ಲಿ ಹಿಡ್ಕೊಂಬರೋಣ ನನ್ನ ಬಗ್ಗೆ ಮೀನ್ ಬೇಕಂತ ನೀರಿದ್ಮೇಲೆ ಮೀನ್ ತರ್ತಾನಿಯಾ ಮತ್ತೆ ನೀರು ಸಿಗುತ್ತೆ ಅಲ್ಲಿ ಹಿಡಿತಾ ಇರ್ತಾರೆ. ಎಲ್ಲಿ ಎಷ್ಟು ನೀರು ಐತಪ್ಪ ಜಾಸ್ತಿ ಬಗ್ಬಾರ್ದು. ಹಂಗಾರೆ ಗಂಡನಿಗೆ ವೈಫ್ ಅಲ್ಲ ಅವ್ರಿಗೆ. ಅಡ್ಗೆ ಹಿಡಿತಾರೆ. ಅದೇ ಗಂಡನಿಗೆ ವೈಫ್ ಅಲ್ಲ. ಒಂದ್ ಹೇಳ್ಬೇಕಲ್ವಾ, ಮನೇಲೇ ಇರ್ತಾರೆ ಅನ್ಬೇಕು. ಮನೇಲೇ ಇರ್ತಾರೆ ಹೌಸ್ ವೈಫ್ ಅಂದ್ರೆ ಹಂಗಾರೆ ಗಂಡನಿಗೆ ಯಾರು ವೈಫ್? ಇನ್ನೊಬ್ರು ಇನ್ನೊಂದು ಫೋನ್ ನಂಬರ್ ಇಟ್ಕೊಂಡು ಕಾರನ್ನ ಸಿಗಾಕಿಸ್ಕೊಂಡು ಹೋಯ್ತಾರೆ. ಈಗ ಆ ಬೋಟ್ ಇನ್ನೊಂದು ನೋಡಿ ಇಲ್ಲೊಂದು ಬೋಟ್ ಹೋಗ್ತೈತೆ. ಅದೇ ಲಾಸ್ಟ್ ದೋಣಿ ಬೋಟ್ ಒಳಗೆ ಅಲ್ಲ उधर एक आ रहा है देख ले सपना सामने एक आ रहा है देखो दुनिया को लेके आ रहे हंगे नम्दू ಕರ್ಕೊಂಡು ಹೋಗ್ತಾರೆ ಕಪ್ಪು. ನಾವು ಹಂಗೆ हमारा उनका जैसे हम लोग जा रहे हैं सपना सुनो गाड़ी उधर जा रहे देखो. वो स्पीड से जा रहा है, ये स्लो से जा रहा है. बराबर ही जा रहे हैं. तेरे को मालूम नहीं लग रहा उसका जैसा ये भी जा रहा पता है, दिखाई नहीं दे रहा. उसको ये फास्ट लग रहा है, उसको ये स्लो लग रहा है. ಅವರಿಗೆ ನಮ್ದು ನಮ್ದು ಜ್ವರ ಹೋಗ್ತೈತೆ ಅವ್ರಿಗೆ ನಮ್ದು ಅವ್ರಿಗೆ ಜ್ವರ. उसका फास्ट हम जा रहे हैं. ತುಂಬ್ಕೊಂಡವ್ರೆ ಬಸ್ ಎಲ್ಲ ತುಂಬವ್ರೆ. ಅದಕ್ಕೆ ಇದಕ್ಕೂ ಅಷ್ಟೇ ಕಾರು ಬೈಕು ಲಾರಿ ಎಲ್ಲ ತುಂಬವ್ರೆ. ಇದಕ್ಕೂ ಹಿಂದೆ ತುಂಬವ್ರೆ ನೋಡಿ. 1 2 3 ಪಿಲ್ಲರ್ ಹಾಕೊಂಡು ರೆಡಿ ಮಾಡಿದ್ದಾರೆ.